ಯಾವುದೋ ಸಂದರ್ಭಕ್ಕೆ ಸಿನಿಮಾದಲ್ಲಿ ಹಾಡಿದ ನನ್ನ ಹಾಡುಗಳಿಗೆ ಜೀವನದಲ್ಲಿ ಎಲ್ಲ ಸಂದರ್ಭಕ್ಕೂ ಸರಿಯಾದ ವೇದಾಂತಪರವಾದದ್ದು, ಅದು ಮಾತ್ರವಲ್ಲದೆ ಅಕ್ಷರ ಪ್ರಜ್ಞೆ ಇರೋ ಅದ್ಭುತವಾದ ಹಾಡುಗಳನ್ನು ಆಯ್ಕೆ ಮಾಡಿಕೊಂಡು ಹಾಡ್ತಾ ಇದ್ದಾಳೆ. ಪ್ಲೀಸ್ ಗಿವ್ ಹರ್ ಎ ಬಿಗ್ ರೌಂಡ್ ಆಫ್ ಅಪ್ಲಾಸ್. ಇಂತಹ ಉದ್ಧೃತವಾದ ಒಂದು ರಸಾವಿಷ್ಕರಣೆ ಆದ ಮೇಲೆ ಒಂದು ಜೀವನದಿಯ ಥರ ಒಂದು ಹಾಡು, ಅದೇ ಸಮತುಲ್ಯ ಅನ್ನೋದು. ನಾವು ಬಾಳು ಅಷ್ಟೇ, ಸಂಗೀತ ಅಷ್ಟೇ, ಇಲ್ಲ ಅಷ್ಟೇ, ಭಾವ ಪ್ರಕಟಣೆ ಅಷ್ಟೇ. ಸಮತುಲ್ಯ ತುಂಬ ತುಂಬ ಮುಖ್ಯವಾದದ್ದು ಜೀವನದಲ್ಲಿ. ಅಷ್ಟು ದೂರಕ್ಕೆ ಹೋಗಿ ಇಷ್ಟು ಬೀಳಬಾರದು, ಹೀಗೆ ಹೀಗೆ ಹೋದರೆ ಮಧ್ಯದಲ್ಲಿ ಇರೋದು ಯಾವಾಗಲೂ ಬೆಟ್ರ್. ಎಲ್ಲರೂ ಅಂತಾರೆ ಅಟ್ ದಿ ಪಿನ್ನಕಲ್ ಆಫ್ ಸಕ್ಸಸ್ ಅನ್ನಿ, ಆ ಜಾಗದ ಅಲ್ಲಿ ಅದು ಅಲ್ಲಿ ಜಾಗ ತುಂಬ ಕಡಿಮೆ. ಕೆಲವರು ಅಲ್ಲಿಂದ ಜಾರ್ತಾರೆ, ಕೆಲವರು ಇರೋದು ಕಷ್ಟ. ನಾವು ಮಧ್ಯದಲ್ಲಿದ್ದರೆ ಅವರು ಹೋಗೋ ಅವ್ರಿಗೆ ಕೈ ಕೊಟ್ಟು ಕಳಿಸ್ಬೋದು, ಬರೋ ಅವ್ರನ್ನೇ ಹೀಗೆ ಇಟ್ಕೊಂಡು ಜೋಪಾನವಾಗಿ ಮಣ್ಣಿನ ಮೇಲೆ ಇಡಬಹುದು. ಸೊ ಮಧ್ಯದಲ್ಲಿ ಇರೋವರೇ ಸಮತುಲ್ಯವನ್ನು ಪಾಟಿಸ್ತಾ ಇರೋವರು. ನೋಡೋದಕ್ಕೆ ನಗ್ನಗ್ತಾ ಇದೆಯಾ? ಮನಸ್ಸಿನಲ್ಲಿ ಎಷ್ಟೋ ಕಷ್ಟವಿದೆ ನಿಮಗೂ ಅರುಣ್ ಅವ್ರಿಗೂ. ಅವ್ರ ಮನೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ, ಆದರೆ ನಾವೆಲ್ಲರೂ ಪ್ರಾರ್ಥನೆ ಮಾಡಬೇಕು ಅವ್ರ ಮನೆಗೆ ಒಳ್ಳೇದಾಗಬೇಕು. ಎಲ್ಲ ಎಲ್ಲ ಚೆನ್ನಾಗಿರುತ್ತೆ. ಡೋಂಟ್ ವರಿ, ಗಾಡ್ ಈಸ್ ಗ್ರೇಟ್, ಮ್ಯೂಸಿಕ್ ಈಸ್ ಅವರ್ ಗಾಡ್, ಆಲ್ ವಿಲ್ ಬಿ ಆಲ್ ರೈಟ್. ಸೊ ಮಾನಸ ಸರೋವರ ಮಾಡು, ಮಾಡ್ತೀಯ? ಓಕೆ. ಮಾನಸ ಸರೋವರ, ಮಾನಸ ಸರೋವರ, ನಿನ್ನ ಮನಸ್ಸೇ ಮಾನಸ ಸರೋವರ, ಮಾನಸ ಸರೋವರ, ಮಾನಸ ಸರೋವರ. ಸತ್ಯ ಸುಂದರ ಜೀವನ ರಂಗ, ನಿತ್ಯ ನಿರ್ಮಲ ಅಂತರಂಗ, ಸತ್ಯ ಸುಂದರ ಜೀವನ ರಂಗ, ನಿತ್ಯ ನಿರ್ಮಲ ಅಂತರಂಗ, ಆನಂದ ನೀಡು ಸಲೀಲೆಯ ಹಂಸ ವಿಹಾರ, ಸ್ವರ್ಗ ಸೀಮೆಯ ಕೌಸ್ತುಭ ಭಾರ,
ಸೌಂದರ್ಯ ಲಹರಿಯ ವೇ